ನಮಸ್ತೆ, ನಾನು ಅನಿರುದ್ಧ್. ನಾನು ಸಿನಿಮಾದಲ್ಲಿ ಅಭಿನಯಿಸ್ತೀನಿ. ಚಿತ್ರ ತುಂಟಾಟ, ರಾಮ ಶ್ಯಾಮ ಭಾಮ, ಸತ್ಯವಾನ್ ಸಾವಿತ್ರಿ, ನೀನೆಲ್ಲೋ ನಾನಲ್ಲೇ, ಹಾಗೂ ಇಜ್ಜೋಡು, ಈ ಥರದ ಸುಮಾರು 20 ಸಿನಿಮಾಗಳಲ್ಲಿ ನಾನು ಅಭಿನಯಿಸಿದ್ದೀನಿ ಇದುವರೆಗೂ. ಅಪ್ಪ ಅವರು ಸಾಹಸ ಸಿನಿಮಾ ಡಾಕ್ಟರ್ ವಿಷ್ಣುವರ್ಧನ್ ರವರು, ನನ್ನ ಮಾವನವರು ಹಾಗೂ ಅಮ್ಮವರು ಡಾಕ್ಟರ್ ಭಾರತಿ ವಿಷ್ಣುವರ್ಧನ್ ರವರು, ನಮ್ಮ ಅತ್ತೆಯವರು, ಇವರಿಬ್ಬರೂ ಸೇರಿ 2009 ವಿಭಾ ಚಾರಿಟೇಬಲ್ ಟ್ರಸ್ಟ್ ಅನ್ನೋ ಒಂದು ಚಾರಿಟೇಬಲ್ ಟ್ರಸ್ಟ್ನ ಶುರು ಮಾಡಿದ್ರು. ನಾನು ಇದರಲ್ಲಿ ಎಕ್ಸಿಕ್ಯೂಟಿವ್ ಡೈರೆಕ್ಟರಾಗಿ ಕೆಲಸ ಮಾಡ್ತಿದ್ದೀನಿ. ನಮ್ಮ ಟ್ರಸ್ಟನ್ನು ಮುಖಾಂತರ ನಾವು ಶಿಕ್ಷಣದ ಕ್ಷೇತ್ರದಲ್ಲಿ, ಪರಿಸರದ ಕ್ಷೇತ್ರದಲ್ಲಿ ಹಾಗೂ ಆರೋಗ್ಯ ಕ್ಷೇತ್ರದಲ್ಲಿ ನಮ್ಮದೇ ಆದ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೀವಿ. 2014 ನಾವು ಒಂದು ಶಾರ್ಟ್ ಫಿಲ್ಮ್ ಮೇಕಿಂಗ್ ಕೋರ್ಸ್ ಆಯೋಜಿಸಿದ್ವಿ. ಇದು ವಾರಾಂತ್ಯ ಶಿಬಿರ ಆಗಿತ್ತು. ಅಂತ ಹೇಳಿದ್ರೆ ಶನಿವಾರ ಭಾನುವಾರ, ಶನಿವಾರ ಭಾನುವಾರ, ಹೀಗೆ ಕೇವಲ 11 ಶಿಬಿರ ಆಗಿತ್ತಿದು. ಈ ಶಿಬಿರಕ್ಕೆ ಶಿಕ್ಷಕರಾಗಿ ಫಿಲ್ಮ್ಸ್ ಆ್ಯಂಡ್ ಟೆಲಿವಿಷನ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ ಪುಣೆಯಲ್ಲಿ ಏನು ಒಂದು ಶೈಕ್ಷಣಿಕ ಸಂಸ್ಥೆ ಇದೆ, ಇಲ್ಲಿಂದ ಕೆಲವರು, ಜೊತೆಗೆ ನಮ್ಮ ಉದ್ಯಮದಲ್ಲೇ ಹೆಸರು ಮಾಡಿರತಕ್ಕಂಥ ಹಲವಾರು ಗಣ್ಯರು ಬಂದಿದ್ದರು. ಗಿರೀಶ್ ಕಾಸರವಳ್ಳಿ ಸರು, ಜಿ ಎಸ್ ಭಾಸ್ಕರ್ ಸರು, ಹರಿಹರನ್ ಸರ್, ನಾಗಾಭರಣ ಸರ್, ನಾಗತಿಹಳ್ಳಿ ಚಂದ್ರಶೇಖರ್ ಸರ್, ಹೀಗೆ ಅನೇಕ ಗಣ್ಯರು ಬಂದು ನಮ್ಮ ವಿದ್ಯಾರ್ಥಿಗಳಿಗೆ ಸಿನಿಮಾ ಮಾಹಿತಿಯನ್ನು ಜೊತೆಗೆ ಅವರ ಅನುಭವಗಳನ್ನು ಹಂಚಿಕೊಂಡರು. ಯಾವುದೇ ವ್ಯಕ್ತಿಗೆ ಒಂದು ಕಲೆ ಕಲಿಬೇಕು ಅಂತ ಹೇಳಿದ್ರೆ ಇಡೀ ಜನ್ಮನೂ ಸಾಲದು. ಆದರೂ ಸಹ ಈ 11 ಶಿಬಿರ ಒಂದು ರೀತಿಯಲ್ಲಿ ಪರಿಪೂರ್ಣ ಶಿಬಿರ ಆಗಿತ್ತು ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತಿದೆ. ಈ ಒಂದು ಶಿಬಿರದ ಅಂತ್ಯದಲ್ಲಿ ನಮ್ಮ ವಿದ್ಯಾರ್ಥಿಗಳು ಕೆಲವು ಕಿರುಚಿತ್ರಗಳನ್ನು ಮಾಡಿದ್ರು. ಆ ಒಂದು ಅನುಭವ ಅವರಿಗೆ ಎಷ್ಟು ಒಂದು ಖುಷಿ ತಂದು ಕೊಡ್ತು ಅಂತ ಹೇಳಿದ್ರೆ, ನಾವ್ಯಾಕೆ ಎಲ್ಲರೂ ಸೇರಿ ಒಂದು ಸಿನಿಮಾ ಮಾಡಬಾರ್ದು ಬೆಳ್ಳಿತೆರೆಗೆ ಅಂತ ವ್ಯಕ್ತಪಡಿಸೋದು. ಕಥೆ ಹುಡುಕ್ತಾ ಇದ್ದರು, ನಾನು ಒಂದು ಕಥೆ ಹೇಳಿದೆ, ತುಂಬ ಇಷ್ಟಪಟ್ಟರು. ಯಾರು ಸರ್ ಬರ್ತಿದ್ದಿದ್ದು ಕಥೆ ಅಂತ ಕೇಳಿದ್ರು. ನಾನೇ ಬರ್ತಿದ್ದು ಅಂತ ಹೇಳಿದೆ. ಕಥೆ, ಚಿತ್ರಕಥೆ, ಸಂಭಾಷಣೆ ನಾನು ಬರ್ತಿದ್ದೀನಿ, ಶೂಟಿಂಗ್ ಸ್ಕ್ರಿಪ್ಟು ನಾನು ತಯಾರು ಮಾಡ್ಕೊಂಡಿದ್ದೀನಿ. ಶೂಟಿಂಗ್ ಸ್ಕ್ರಿಪ್ಟ್ ಅಂತ ಹೇಳಿದ್ರೆ ಪ್ರತಿಯೊಂದು ಶಾಟು ಯಾವ ರೀತಿಯಲ್ಲಿ ಬರಬೇಕು ಅನ್ನೋದನ್ನು ನಾನು ಬರೆದಿಟ್ಕೊಂಡಿದ್ದೀನಿ. ಬೌಂಡ್ ಸ್ಕ್ರಿಪ್ಟ್ ತಯಾರಿದೆ ನಾನು. ಅದನ್ನೆಲ್ಲ ನೋಡಾದ್ಮೇಲೆ ತುಂಬಾ ಖುಷಿಪಟ್ಟರು. ನಾವೆಲ್ಲರೂ ಸೇರಿ, ನಾವೆಲ್ಲ ವಿದ್ಯಾರ್ಥಿಗಳು ಸೇರಿ ಈ ಸಿನಿಮಾ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದ್ರು. ಎಷ್ಟು ಹೇಳಿದ್ರು ವಿದ್ಯಾರ್ಥಿಗಳ ದುಡ್ಡು ಒಂದು ಸಿನಿಮಾ ಮಾಡೋದಕ್ಕೆ ಸಾಲದು. ಹಾಗಾಗಿ ನಾವ್ಯಾಕೆ ಕ್ರೌಡ್ ಫಂಡಿಂಗಿಗೆ ಹೋಗಬಾರ್ದು ಅಂತ ಹೇಳಿದ್ರು. ಹಾಗಾಗಿ ಈ ಒಂದು ಮಾಧ್ಯಮದ ಮುಖಾಂತರ ನಾನು ತಮ್ಮನ್ನೆಲ್ಲ ಆಹ್ವಾನಿಸ್ತಿದ್ದೀನಿ. ನಮ್ಮ ಮನೆಯವರು ಕೀರ್ತಿಯವರು ಅಂತಂದರೆ, ಅಪ್ಪ ಅವರು ಸಾಹಸ ಸಿನಿಮಾ ಡಾಕ್ಟರ್ ವಿಷ್ಣುವರ್ಧನ್ ಅವರ ಮಗಳು ಕೀರ್ತಿ, ಅವರ ಹೆಸರಲ್ಲಿ ಕೀರ್ತಿ ಇನ್ನೋವೇಷನ್ಸ್ ಅಂತ ಒಂದು ಬ್ಯಾನರ್ ಮಾಡ್ಕೊಂಡಿದ್ದೀವಿ. ಈ ಬ್ಯಾನರ್ ಅಡಿಯಲ್ಲಿ ನಾವು ಈ ಸಿನಿಮಾನ ಮಾಡ್ತಿದ್ದೀವಿ. ತಾವೆಲ್ಲರೂ ನಮ್ಮ ಜೊತೆಯಲ್ಲಿ ಸಹಕರಿಸಿ, ನೀವೆಲ್ಲರೂ ನಿರ್ಮಾಪಕರಾಗಿ ನಮ್ಮನ್ನು ಹಾರೈಸಿ ಆಶೀರ್ವದಿಸಿ ಅಂತ ಕೇಳ್ಕೊತೀನಿ.